आरोग्य सचिवरे निम्म इलाखेय अव्यवस्थे स्टोरियन्न नीवु नोडलेबेकु एनु आग्ता इदे अल्लि प्रतिदिनवु भयदल्ले आस्पत्रेयल्लि केलस माडबेकागिरुवंत परिस्थिति निर्माणवाग्ता इदे निम्म इलाखेयल्लि आरोग्य सचिवरे निजवागलू कूड नीवु उसिराड्ता इद्रे ई कडे गमन हरिसलेबेकु आरोग्य सचिवरे निम्म इलाखेय अव्यवस्थे स्टोरियन्न नावु तोरिस्तीवि नीवु नोडलेबेकु इदन्न प्रतिदिन भयदल्ले आस्पत्रेयल्लि केलसवन्नमाड्तिद्दारे आस्पत्रेय मुंभागवन्न नोड्ता इद्रे रोगिगळु आगिरबहुदु अथवा अवर संबंधिकर आ ब्लड प्रेशर जास्ति आग्ता इदे अंत अव्यवस्थेयिंद दुस्थितियिंद कूडतिरुवंत ई ओंदु आस्पत्रे सो आगो ईगो बीळुवंत हंतक्के तलुपता इदे ई ओंदु आस्पत्रे हागाद्रे याके इंत परिस्थितिगे बर्ता इदे ಮಾತೆತ್ತಿದ್ರೆ ಸರ್ಕಾರಿ ಆಸ್ಪತ್ರೆ ಅಥವಾ ಎಲ್ಲಾ ರೀತಿಯಾದ ಸರ್ಕಾರದಿಂದ ಅವರಿಗೆ ಎಲ್ಲಾ ರೀತಿಯಾದ ವ್ಯವಸ್ಥೆಯನ್ನ ಮಾಡಿರ್ತೀವಿ ಅಂತ ಹೇಳಿ ನೋಡಿ ಅಲ್ಲಿ ಪಾಂಪ್ಲೆಟ್ ಹಚ್ಚಿರುವಂತದ್ದು ಇಲ್ಲಿ ಯಾರು ನಿಲ್ಲಬಾರದು ಅಂತ ಹೇಳಿ ಅಂದ್ರೆ ಅಪಾಯ ಇದೆ ಸಮಸ್ಯೆ ಇದೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ತಂಗಡಿ ಅಂತ ಹೇಳಿ ಆರೋಗ್ಯ ಸಚಿವರೇ ನಿಜವಾಗ್ಲೂ ಕೂಡ ನೀವು ಉಸಿರಾಡ್ತಾ ಇದ್ರೆ ಈ ಕಡೆ ಗಮನ ಹರಿಸಿ ಏನು ಆಗ್ತಾ ಇದೆ ಸಮಸ್ಯೆ ಅಂತ ಹೇಳಿ ಗವರ್ನಮೆಂಟ್ ಹಾಸ್ಪಿಟಲ್ ಅಂತ ತಕ್ಷಣ ಸಾಕಷ್ಟು ಜನ ಬರ್ತಿರ್ತಾರೆ ಅಲ್ಲಿ जन जंगुळी इरुत्ते आदरे इंत परिस्थितियन्न नोडि इरुवंत रोगिगळे भय बीळ्ता इद्दारे हार्ट अटैक आग्ता इदे प्रतिदिनवू भयदल्ले आ आस्पत्रेय सिब्बंदि आगिरबहुदु अथवा यारे इरलि एल्लरू कूड भयदिंदने केलस माड्ता इद्दारे अल्लि आस्पत्रेय मुंभागवन्न नोड्ता इद्रे आ रोगिगळु आगिरबहुदु अथवा संबंधिकर ब्लड प्रेशर जास्ति आग्ता इदे अल्लि आगो ईगो बीळुवंत हंतक्के तलुपता इरुवंत कट्टड इदु बट याके इंत स्थिति बंदिदे इल्ली प्राथमिक आरोग्य केंद्र के शीघ्रवे चिकित्से आगिरबहुदु अथवा अल्लिन एनेन कट्टडगळु बीळुवंत हंतदल्लिदेवल्ल इदेल्लवू कूड आगबेकागुत्ते आदरे याके आग्ता इल्ल अंत सरकारदिंद एल्ला रीतियाद व्यवस्थे इरुत्ते एल्ला रीतियागि एल्लवन्न कोट्टिर्तारे ನೋಡಿ ಯಾವ ಟೈಮ್ ಅಲ್ಲಿ ಬೀಳುತ್ತೋ ಅಲ್ವಾ ಮೊದಲು ಮೊದಲೇ ಆ ಆಸ್ಪತ್ರೆ ಅಂದ ತಕ್ಷಣ ಎಲ್ಲರೂ ಕೂಡ ಹುಷಾರ್ ಇಲ್ಲದೆ ರೋಗಿಗಳೇ ಹೋಗ್ತಾರೆ ಅಲ್ಲಿ ಸೋ ಇಂತ ಸ್ಥಿತಿಯನ್ನ ನೋಡಿ ಭಯ ಬೀಳದೆ ಇರಕಾಗುತ್ತಾ ಸಲ ಹೊಡಿ ಮುಗಿತಿ ಆದ್ರೆ ಇವರು ವೈದ್ಯಾಧಿಕಾರಿಗಳು ಎಲ್ಲ ದವಾಖಾನೆ ಎಲ್ಲ ನೋಡವರು ಅದ ಮುಂದೆ ಪೋರ್ಚ್ ಐತಿ ಅದ ಒಳಗೆ ಪೇಷಂಟ್ ಹೋಗಬೇಕಾದ್ರೆ ಅಂಜಿ ಹೊಂಟಾರು ಎಲ್ಲರ ಬಿದ್ದರೆ ಹಾರ್ಟ್ ಆಗಿ ಎಲ್ಲರ ಒಳಗೆ ಸಿಕ್ಕೊಂಡ್ರೆ ಅಲ್ಲಿ ಹೊರಗೆ ಬರಂಗಿಲ್ಲ ಅವ್ರೆ ಅದಕ್ಕಾಗಿ ವೈದ್ಯಾಧಿಕಾರಿಗಳಿಗೆ ಅವ್ರು ಸ್ವಲ್ಪ ಗಮನಕ್ಕೆ ಬರಲಿ ಅಂತ ನಾವು ಹೇಳಕತ್ತೀವಿ ಎಷ್ಟೋ ಸಲ ಹೇಳಿವೆ ಈಗಾದರೂ ಮನವಿ ಕೊಟ್ಟಿವಿ ಆದರೆ ಅವರು ತಾಬಡ್ ತಗೊಂಡು ಇಲ್ಲಿ ಬಂದು ನಾಳೆ ನಾಳೆ ಬಂದು ಇನ್ಕ್ವೈರಿ ಮಾಡಬೇಕು ಹೊಸ ದವಾಖಾನೆ ಕಟ್ಟಿಸಬೇಕು ಮಂಜೂರು ಮಾಡಿಸಬೇಕು ಅತ್ರ ಕಟ್ಟಡ ಇದೆಲ್ಲ ಬಹಳ ವರ್ಷ ಆತ್ರಿ ಎರಡು ಸಲ ಒಳ್ಳೆಯಾಗಿ ಮುಣಿಗೈತ್ರಿ ಹತ್ತೊಂಬತ್ತು ಹತ್ತೊಂಬತ್ತರಾಗ ಇಪ್ಪತ್ತೊಂದರಾಗ ಮುಣಿಗೈತ್ರಿ ಈಗ ನಾವು ಹೊಸ ಕೈ ಹಚ್ಚರಾಗ ವಾಡಿ ಬೀಳಾತಿದ್ರೆ ಮತ್ತೆ ಅದರೊಳಗೆ ಕತ್ತರಿಸಿ ಬೀಳಾತ್ರಿ ಗೌರ್ಮೆಂಟ್ ಅವ್ರು ಯಾರು ಈಗ ವೈದ್ಯಾಧಿಕಾರಿಗಳು ಯಾರು ಅವ್ರ ಗಮನಕ್ಕೆ ಅವ್ರು ಕೊಟ್ಟಿವ್ರಿ ಅವ್ರು ಯಾರು ಬರುವಾರ ಇಲ್ಲಿ ಬಂದು ನೋಡುವಾರು ಮುಂದೆ ಬೋರ್ಡ್ ಹಚ್ಚಾರಿ ಇಲ್ಲಿ ಬಳೋತನ ಯಾರು ನಿಂದ್ರಬೇಡ್ರಿ ಅಂತ ಹೇಳಿ ಬೋರ್ಡ್ ಹಚ್ಚಿ ಪರಿಸ್ಥಿತಿ ಬಂದೈತ್ರಿ ಹೇಳಿವ್ರು ನಾವು ಎಷ್ಟೋ ಸಲ ಹೇಳಿವ್ರಿ ಆದ್ರೆ ಇನ್ನೊಂದರ ಗಮನಕ್ಕೆ ತಗೋರಿ ವೈದ್ಯಾಧಿಕಾರಿಗಳು ಅವ್ರಿಗೆ ಹೇಳಿದ್ರಿ ಎಲ್ಲ ಗಮನಕ್ಕೆ ತಂದಿವ್ರಿ ಅತ್ನಿ ಡಿಎಚ್ಓ ಅವ್ರಿಗೆ ಹೇಳಿವ್ರಿ ಮನೆ ಗ್ರಾಮ ವಾಸ್ತವ್ಯ ಇತ್ತರೆ ಆ ಟೈಮ್ಗೂ ಡಿಎಚ್ಓ ಸಾಹೇಬ್ರಿಗೆ ಅವ್ರಿಗೆ ತೋರಿಸಿವ್ರಿ ಏನೂ ಆಗಿಲ್ಲ ಏನು ಕೈ ಮಾಡಿಸ್ಯಾನ್ರಿ ನೂರಾರು ಸರಿ ಈಗ ರಿಕ್ವೆಸ್ಟ್ ಮಾಡಿದೀವ್ರಿ ಅವ್ರಿಗೆ ಅತ್ನಿ ವಿದ್ಯಾರ್ಥಿಗಳಿಗೆ ಹೇಳಿದೀವ್ರಿ ನಮ್ಮ ಪೂರ್ತಿ ಎಲ್ಲ ದವಾಖಾನೆ ಹಾಳಾಗಿತ್ತು ಅದು ಹೊಸ ರಿಪೇರಿ ಹೊಸದ ಕಟ್ಟಡ ಮಾಡಿ ಕೊಡ್ಬೇಕಾತ್ರಿ ಇಲ್ಲಿ ಬಂದದ್ದು ಪೇಷಂಟ್ ಎಲ್ಲ ದವಾಖಾನೆ ನೋಡಿ ತಿರುಗೊಂಡಾರಿ ತೋರಿಸಲ್ದಾರಿ ಎಷ್ಟು ಸಲ ರಿಕ್ವೆಸ್ಟ್ ಮಾಡಿದ್ರು ಅವ್ರು ಏನು ಕೇರ್ ತಗೊಳಕತ್ತೆ ಯಾರಿಲ್ಲ ರೀ ಅವರು ವೈದ್ಯಾಧಿಕಾರಿಗೆ ಹೇಳಿದ್ರೆ ಅವ್ರು ನಮಗೆ ಹೇಳ್ತಾರೆ ರೀ ನಾವು ಅವ್ರಿಗೆ ಸಾಕಷ್ಟು ಸಲ ಹೋಗಿ ಮನವಿ ಮಾಡಿದ್ವಿ ರೀ ಅತ್ನ್ಯಾಗ ರೀ ಗ್ರಾಮ ವಾಸ್ತವ್ಯದಾಗ ಹೇಳಿದ್ವಿ ರೀ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ವಿ ರೀ ಯಾವುದ್ರಿ ಫಂಡ್ದಾಗ ಹಾಕಿ ಕೊಡ್ತೀವೋ ಅಥವಾ ಬರೀ ಇದು ಆಶ್ವಾಸನೆ ಕೊಡ್ಲಾತಾರೆ ಯಾವಾಗ ಯಾರ್ದ ಜೀವ ಹೋದತ್ತಿ ಏನೋ ಹೇಳಕ್ ಬರಂಗಿಲ್ರಿ ಅಂತ ಪರಿಸ್ಥಿತಿ ಉಂಟಾಗೈತಿ ಅವರ ಆದಷ್ಟು ಬೇಗನೆ ಅದ ಒಂದು ಆಕ್ಷನ್ ತಗೊಂಡ ಅದ್ರ ಮೇಲೆ ಒಂದು ಹೊಸ ಕಟ್ಟಡ ಮಾಡಿಕೊಡ್ಬೇಕು ಎಸ್ ಇದ್ರ ಬಗ್ಗೆ ಏನೇನು ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಲ್ಲಿ ಸ್ಥಳೀಯರು ಕೂಡ ನಮ್ಮ ಜೊತೆಗಿದ್ದಾರೆ ಬಾಬಾ ಸಾಹೇಬ್ ಮೋರೆ ಅಂತೇಳಿ ಎಸ್ ಬಾಬಾ ಸಾಹೇಬ್ ಅವರೇ ನಮಸ್ಕಾರ ನಮಸ್ಕಾರ ಎಷ್ಟು ದಿನಗಳಿಂದ ಇಂತಹ ದುಸ್ಥಿತಿ ಇದೆ ಅವ್ಯವಸ್ಥೆಯಿಂದ ಕೂಡ್ತಾ ಇದೆ ಬಟ್ ಅಧಿಕಾರಿಗಳು ಯಾಕೆ ಇದರ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಸರ್ ಒಂದು ಹೇಳೋದಂದ್ರೆ ನಿಮಗೆ ಅದು ಫಂಡ್ ಹಾಕ್ತಾರೆ ಸರ್ ಯಾರಿಗೆ ಕೊಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ಸರ್ ಒಟ್ಟು ಅವರು ಯಾರಿಗೆ ಗೊತ್ತು ಮಾಡಿ ಕೊಡಂಗಿಲ್ಲ ಅದ್ರ ಮೇಲೆ ಒಂದು ಕಲರ್ ಮಾಡಿ ಬಣ್ಣ ಮಾಡಿ ಬಿಡ್ತಾರೆ ಮುಂದೆ ಒಂದು ನಾಲ್ಕು ದಿವಸ ಹೋಗ್ಲಿಕ್ಕೆ ಮತ್ತೆ ಎಲ್ಲ ಗಾಡಿ ಬೀಳಕ್ಕೆ ಚಾಲು ಆಗ್ತದ್ರಿ
ಬಟ್ ಅಲ್ಲ ಅಧಿಕಾರಿಗಳಿಗೆ ನೀವು ಹೇಳುವಂತ ಪ್ರಯತ್ನವನ್ನ ಮಾಡಿದಿರಾ ಇಲ್ಲ ಅಂತ ಹೇಳಿದೀವಿ ಸರ್ ಹೇಳಿದೀವಿ ಹೇಳಿದೀವಿ ಎಲ್ಲರಿಗೂ ಹೇಳಿದೀವಿ ಗಮನಕ್ಕೆ ತಗೋರ್ ಸರ್ ಯಾವಾಗಿಂದ ಸಮಸ್ಯೆ ಆಗ್ತಾ ಇರುವಂತದ್ದು ಇದು ಎಷ್ಟು ವರ್ಷಗಳಿಂದ ಸರ್ ಈಗ 2018 19 ರಿಂದ ಸರ್ ಅದು ನದಿಯಲ್ಲಿ ಮುನಿಗಿದೆ ಸರ್ ನಾವು ಬ್ಯಾರೆ ನೋಡ್ರಿ ಮತ್ತು ಅದರೊಳಗೆ ಪೇಷಂಟ್ ಆಗಿದ ಬಿಡಬೇಡ್ರಿ ಮತ್ತು ಬ್ಯಾರೆ ನಮಗೆ ಇದು ಮಾಡಿ ಕೊಡ್ರಿ ಮತ್ತು ಅದು ಹೊಳೆಯಲ್ಲಿ ಮುನಿಗಿದೆ ಅಂತ ಹೇಳಿದೀವಿ ಸರ್ 21ರೊಳಗೆ ಮುನಿಗಿತ್ತು ಸರ್ ಅದು ಎಲ್ಲ ಗಮನಕ್ಕೆ ತಂದಿರು ಸರ್ ಮತ್ತೇನು ಸ್ವಲ್ಪ ಫಂಡ್ ಹಾಕುತ್ತಾರ ಅದು ಏನು ಮಾಡ್ತಾರೋ ಗೊತ್ತಿಲ್ಲ ಒಳ ಪೇಷಂಟ್ ಹೋದ್ರು ಸರ್ ಮೇಲಿಂದ ಬಿದ್ರೆ ಏನು ಗತಿರಿ ಸರ್ ಮಕ್ಕಳು ಇದು ಪೇಷಂಟ್ದು ಅಲ್ಲ ಈ ಒಂದು ಪರಿಸ್ಥಿತಿಯನ್ನ ನೋಡಿ ಅಲ್ಲಿನ ರೋಗಿಗಳು ಅಥವಾ ಜನರು ಏನಾದರೂ ಬರ್ತಾ ಇದಾರ ಹೇಗೆ ಅಂತ ಹಾ ಸರ್ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಕರಿ ಹೆತ್ತಕಮ್ಮಿ ಏನ್ರಿ ಆದ್ರೆ ಸರ್ ಏನು ಏನು ಮಾಡಿದ್ರಿ ಮಳೆ ಬಂದ್ರೆ ಹೇಗೆ ಪರಿಸ್ಥಿತಿ ಅಂತ ಹೋರ್ತಿದ್ಯಾ ಮಳೆ ಮಳೆ ಬಂದಾಗ ಹೇಗೆ ಆಸ್ಪತ್ರೆಯ ದುಸ್ಥಿತಿ ಹೇಗಿರುತ್ತೆ ಸರ್ ಈಗ ಮುಂದಿನ ಪೋರ್ಚ್ ಏನಿದ್ದಾರೆ ಸರ್ ಪೋರ್ಚ್ ಬಿ ಮುಂದೆ ಬೀಳಕಾಗಿತ್ತು ಸರ್ ಅದು ಅದು ಯಾವಾಗ ಬಿಡ್ತೀವಿ ಗೊತ್ತಿಲ್ಲ ಅದನ್ನು ಹೇಳಿದೀವಿ ಸರ್ ಅದು ತುಂಬಾ ಬನ್ನ ಬಾಡಿ ಇದು ಮಾಡಿ ಮಾಡಿಬಿಟ್ರು ಸರ್ ನಾವು ಎಷ್ಟೋ ಸಲ ಹೇಳಿದೀವಿ ಎಲ್ಲರಿಗೂ ಹೇಳಿದೀವಿ ಏನು ಹೇಳ್ತಿದ್ದಾರೆ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಓರ್ ಸರ್ ಓಕೆ ಓಕೆ ಥ್ಯಾಂಕ್ ಯು ಬಾಬಾ ಸಾಹೇಬ್ ಅವರೇ ಜಿ ಕನ್ನಡ ನ್ಯೂಸ್ ಜೊತೆ ಮಾತನಾಡಿದಕ್ಕೆ ಎಸ್ ಏನು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂತಹ ಚೇತನ್ ಗಾಯಕವಾಡ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ ನಮಸ್ಕಾರ ಚೇತನ್ ಅವರೇ ಹಾ ನಮಸ್ಕಾರ ಹೇಳಿ ಸರ್ ಇಲ್ಲಿ ಸಮಸ್ಯೆ ನಾವು ನೋಡ್ತಾ ಇದೀವಿ ಬಟ್ ಯಾ ನಿಮ್ಮ ಗಮನಕ್ಕೆ ಬಂದಿಲ್ವಾ ಹೇಗೆ ಅಂತ ಇಲ್ಲ ಸರ್ ನಾವು ಬಹಳಷ್ಟು ಸಲ ತಿಳಿಸಿದೀವ್ರಿ ಅವ್ರು ಏನೋ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅಲ್ಲಿ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅಲ್ಲ ಹಾಸ್ಪಿಟಲ್ ಅಂತ ಅಂದ್ರೆ ಅವರು ಮೇಲೆ ನಾವು ಈ ಲೆಟರ್ ಎಲ್ಲ ಬರೆದು ಕಳಿಸಿದೀವ್ರಿ ಅಲ್ಲಿ ಫಂಡ್ ಇಲ್ಲ ಹಂಗ ಇಲ್ಲ ಹಿಂಗಿಲ್ಲ ಬರೀ ಅದನ್ನ ರಿಪೇರಿ ಮಾಡೋದ್ರಿ ಮತ್ತೆ ಅದನ್ನ ಇದ್ ಮಾಡೋದು ಹಂಗ ಹೇಳ್ತಾ ಇದಾರೆ ರಿಪೇರಿ ಅಂದ್ರೆ ಸರ್ ಬರೇ ಮನಿ ಹೌದು ನಾವು ಹೇಳಾನರಿ ಮ್ಯಾಲಿಂದ ಚೌನಿಯಸ್ ರಿಪೇರಿ ಮಾಡ್ಯಾರ್ರಿ ಹತ್ರ ಸೈಡ್ ಹಾಕ್ಯಾರ ಮತ್ ಇನ್ನ ಒಳಗಿನೆಲ್ಲ ಬಹಳ ರಿಪೇರಿ ಐತ್ರಿ ಅದ್ ಬೀಳಕ್ ಆಗಿತ್ರಿ ಅದ ಈ ರಿಪೇರಿ ಮಾಡ್ರು ಸಕ್ಸಸ್ ಆಗುದಿಲ್ರಿ ಹೊಸಾದ ಕಟ್ಟಡ ಮಾಡ್ಬೇಕ್ರಿ ಏಕಂದ್ರ ಒಂದ್ ಒಬ್ರ ಜೀವ ಜೊತೆ ಆಟ ಆಡುವಂತ ಒಂದ್ ಪ್ರಸಂಗ ಬಂದತ್ರಿ ಅಲ್ಲಿ ಬಹಳಷ್ಟು ರಿಕ್ವೆಸ್ಟ್ ಮಾಡಿದೀವಿ ನಾವು ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿ ಇದೆ ಎಷ್ಟು ವರ್ಷಗಳಿಂದ ಆಗ್ತಾ ಇದೆ ಜೊತೆಗೆ ರೋಗಿಗಳು ಯಾವ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ ಬಟ್ ಇದನ್ನ ನೋಡಿನೇ ಹಾರ್ಟ್ ಅಟ್ಯಾಕ್ ಆಗುವಂತ ಪರಿಸ್ಥಿತಿ ಇದೆ ಹಂಗಾಗಿದ್ರಿ ಸರ್ ಅಲ್ಲ ಅಲ್ಲಿರುವಂತ ಸಿಬ್ಬಂದಿಗಳ ಜೊತೆ ನೀವು ಮಾತನಾಡಿದ್ರ ಹೇಗೆ ಅಂತ ಅಂದ್ರೆ ಅಲ್ಲಿರುವಂತ ಎಲ್ಲ ಗ್ರಾಮಸ್ಥರ ಸಿಬ್ಬಂದಿ ಕೈಯಾಗ ಏನಿಲ್ಲ ಸರ್ ಮ್ಯಾಲ ಅವ್ರ ಆಫೀಸರ್ ಏನ್ ಹೇಳ್ತಾರ ಅದಕ್ಕೆ ಅವ್ರಲ್ಲ ಸರ್ ಅವ್ರ ಅಲ್ಲ ಆಫೀಸರ್ ಯಾರೇ ಇರ್ಲಿ ಇಂತ ಸಮಸ್ಯೆ ಇದೆಯಲ್ಲ ಸಮಸ್ಯೆ ಇರುವಂತ ಸಂದರ್ಭದಲ್ಲಿ ಸರಿ ಮಾಡ್ಬೇಕು ಅನ್ನುವಂತ ಕೆಲಸ ಆಫೀಸರ್ದ ಕೆಲಸ ಇರುತ್ತೆ ಬಟ್ ನೀವೇನಾದ್ರೂ ಆ ಆಫೀಸ್ನವ್ರಿಗೆ ಹೇಳಿದೀರಾ ಅಥವಾ ಇಲ್ಲ ಅಂತ ಹೇಳಿ ಹೇಳಿದಿವ್ರಿ ಸರ್ ಹೇಳಿದಿವ್ರಿ ಗಮನಕ್ ಬಂದಿವ್ರಿ ಇದೇ ರೀತಿ ಇದ ಬಿತ್ರ ಯಾರೇ ಜೀವ ಹೋಗದ ಜೀವ ಹೋಗ್ತದೆ ಅದು ಹೇಳಿದಿವ್ರಿ ಮೊನ್ನೆ ಸರ್ ತಹಶೀಲ್ದಾರ್ ಗ್ರಾಮ ವಾಸ್ತವಿತ್ತು ಅದು ದಿವ್ಸ ಬಿ ಹೇಳಿದಿವ್ರಿ ಅವರು ಬಂದಿರ್ರಿ ಅವ್ರ ನಮ್ ತಾಲೂಕಾ ಡಾಕ್ಟರ್ ಬಂದಿರ್ರಿ ಅವ್ರಿಗೆ ಇದನ್ನ ತೆರೆಯೋ ಬದಲು ಮುಚ್ಚಿ ಬಿಡ್ಬಹುದಲ್ಲ ಹಾ ಮುಚ್ಚಿ ಬಿಡ್ಬಹುದಲ್ಲ ಸರ್ ಮತ್ತೆ ಏನ್ ಮಾಡೋದ್ರಿ ಈಗ ಆಪ್ಷನ್ ಇಲ್ಲಾದ್ರೆ ಯಾರು ಜೀವ ಹೋಗ್ತಂದ್ರೆ ಏನ್ ಮಾಡೋದ್ರಿ ಅಲ್ಲ ನೋಡಿನೇ ಜೀವ ಹೋಗುತ್ತೆ ಹೌದೌದು ನೋಡಿನೇ ಜೀವ ಹೋಗುತ್ತೆ ಅವ್ರು ಬಹಳಷ್ಟು ಸಲ ರಿಕ್ವೆಸ್ಟ್ ಮಾಡಿದ್ವಿ ಅದನ್ನ ರೆಸ್ಪಾನ್ಸ್ ಮಾಡಕ್ ತಯಾರಿಲ್ಲ ಸರ್ ಸಲುವಾಗಿ ಮೊನ್ನೆ ನಾವು ಇದು ತಗೊಂಡಿದ್ದೀವಿ ಓಕೆ ಓಕೆ ಥ್ಯಾಂಕ್ ಯು ಚೇತನ್ ಅವರೇ ಜಿ ಕನ್ನಡ ನ್ಯೂಸ್ ಜೊತೆ ಮಾತನಾಡಿದಕ್ಕೆ ಸರ್ 2018ರಿಂದ ಇಂತಹ ದುಸ್ಥಿತಿ ಇದೆ ಮಳೆ ಬಂದರೆ ಸೋರ್ತಾ ಇದೆ ಇದೆಲ್ಲ ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಸರ್ಕಾರದಿಂದ ಎಲ್ಲ ರೀತಿಯಾದ ವ್ಯವಸ್ಥೆ ಇರುತ್ತೆ ಎಲ್ಲವನ್ನ ಕೊಟ್ಟಿರ್ತಾರೆ ಬಟ್ ಏನು ಆಗ್ತಾ ಇದೆ ಇಲ್ಲಿ ಎಸಿನು ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಸನ್ಗೌಡ ಕಾಗೆ ವೈದ್ಯಾಧಿಕಾರಿ ಅವರು ಇದ್ದಾರೆ ಸರ್ ನಮಸ್ತೆ ಹಲೋ ನಮಸ್ತೆ ಸರ್ ಸರ್ ಇದು 2018ರಿಂದ ಆಗ್ತಾ ಇರುವಂತ ಸಮಸ್ಯೆ ಸರ್ ನಿಮ್ಮ ಕಣ್ಣಿಗೆ ಬಿದ್ದಿದೆಯಾ ಅಥವಾ ಬಿದ್ದಿಲ್ವಾ ಅಥವಾ ಬೇಜವಾಬ್ದಾರಿಯನ್ನ ನೀವು ತೋರ್ತಾ ಇದ್ದೀರಾ ಇಲ್ಲ ಈಗ ಅದು ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದೀವಿ ನಮ್ಮ ಇಂಜಿನಿಯರ್ ಅವರು ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ
ಅದು ಶಿಥಿಲಾವಸ್ಥೆಯಲ್ಲಿ ಇರೋದ್ರಿಂದ ಅದನ್ನ ಕೆಡವಿ ಹೊಸ ಕಟ್ಟಡ ಕಟ್ಟಬೇಕಂತ ಹೇಳಿ ಆಲ್ರೆಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ರೆಡಿ ಮಾಡಿದ್ದಾರೆ. ಆದಷ್ಟು ಬೇಗ ಅದು ಕಾಮಗಾರಿಯನ್ನು ಕೈಗೊಳ್ತಾರೆ ಅವ್ರ ಇಂಜಿನಿಯರ್ ಅವರು. ಅಲ್ಲ ಅಲ್ಲ ಸರ್, ಈಗ ಸಮಸ್ಯೆ ಸಾಕಷ್ಟು ಸಮಸ್ಯೆ ಇದೆ ನಾವು ನೋಡ್ತಾ ಇದೀವಿ, ಬಟ್ ನಿಮಗೂ ಗೊತ್ತಿದೆ. ಬಟ್ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಯಾಕೆ ಚಿಕಿತ್ಸೆಯನ್ನು ಮುಂದುವರಿಸ್ತಾ ಇದ್ರಿ? ಅದನ್ನ ಬೇರೆ ಸ್ಥಳಾಂತರ ಬೇರೆ ಕಡೆ ಮಾಡಬಹುದಲ್ವಾ? ಈಗ ಅದನ್ನ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಅಲ್ಲಿ ಎದುರುಗಡೆನೆ ಒಂದು ಸ್ಕೂಲ್ ಇದೆ ಸರ್, ಅದನ್ನ ಅಲ್ಲಿ ಅವ್ರು ಮಾಡ್ಕೋ ಅಂತ ನಾನು ಊರಲ್ಲಿ ಹೇಳಿದ್ದೆ. ನಾನು ಇವತ್ತೇ ಮತ್ತೆ ಅವ್ರ ಜೊತೆ ಮಾತಾಡಿ ಅದನ್ನ ಅಲ್ಲಿಂದ ಪರ್ಯಾಯ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಇದು ಮಾಡ್ತೀನಿ. ಸರ್ ಇಲ್ಲಿ ಕೇಳಿ ಸರ್, ಇದನ್ನ ನೋಡ್ತಾ ಇದ್ರೆ ಬರುವಂತ ರೋಗಿಗಳ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂತ ಪರಿಸ್ಥಿತಿ ಇದೆ ಸರ್ ಇದು. ಸಂದರ್ಭದಲ್ಲಿ ಅಥವಾ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆಸ್ಪತ್ರೆ ಅಂದ ತಕ್ಷಣ ಅಲ್ಲಿ ಎಲ್ಲರೂ ವೀಕ್ ಆಗಿ ಇರೋರು ಬರ್ತಾರೆ, ಬಟ್ ಇದನ್ನ ನೋಡಿದ ತಕ್ಷಣ ಏನು ಆಗಬಹುದು, ಯೋಚನೆ ಮಾಡಬೇಕು. ಆಯ್ತು, ಅವ್ರಿಗೆ ನಮ್ಮ ಇಂಜಿನಿಯರ್ ಅವ್ರು ಬಂದು ಅದ್ರ ಬಗ್ಗೆ ಇದನ್ನ ತಗೊಂಡು ಹೋಗಿದ್ದಾರೆ ರಿಪೋರ್ಟ್, ಅದನ್ನ ಗೌರ್ಮೆಂಟ್ ರಿಪೋರ್ಟ್ ಕೂಡ ಮಾಡಿದ್ದಾರೆ. ನಾನು ಇವತ್ತು ಮತ್ತೆ ಅಲ್ಲಿ ವಿಸಿಟ್ ಮಾಡಿ ಪರ್ಯಾಯ ವ್ಯವಸ್ಥೆನ ಮಾಡ್ತೀನಿ ಸರ್. ಇಲ್ಲ, ನಾವಂತೂ ಇದನ್ನ ಬಿಡಲ್ಲ, ಇದು ಸರಿ ಆಗೋ ತನಕ ಬಿಡೋದೇ ಇಲ್ಲ. ಬಟ್ ಆದಷ್ಟು ಬೇಗ ಇದು ಆಗ್ಬೇಕು. ನೋಡಿ, ಮಳೆ ಬಂದ್ರೂ ಕೂಡ ಸೋರ್ತಾ ಇದೆ ಅಂತ ಇದು. ಅದೇ ಸರ್, ಓಕೆ, ನೋಡ್ತೀನಿ ಸರ್ ಅದ್ರ ಬಗ್ಗೆ ಕ್ರಮ ತಗೋ. ಅಲ್ಲ, ಇದು ಎರಡು ವರ್ಷ ಡಿಲೇ ಯಾಕೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಸರ್. 2 ವರ್ಷ ಅಂದ್ರೆ 2018 3-4 ವರ್ಷ ಆಯ್ತು ಈಗಾಗಲೇ. ಅದನ್ನ ನಾವು ಏನು ಒಂದು 2019 ಫ್ಲಡ್ ಎಲ್ಲ ಬಂದಿತ್ತಲ್ಲ, ಅದೇ ಸಮಯದಲ್ಲಿ ನಾವು ಅದು ಶಿಥಿಲಾವಸ್ಥೆಯಲ್ಲಿ ಇರೋದನ್ನ ನಾವು ರಿಪೋರ್ಟ್ ಮಾಡಿದೀವಿ ಸರ್. ಬಟ್ ಅಲ್ಲಿಂದ ಏನಾಗಿದೆ, ಈಗ ಸ್ವಲ್ಪ ಕೆಲವೊಂದು ರಿಪೇರಿ ಮೈನರ್ ಏನು ರಿಪೇರಿ ಇತ್ತು, ರಿಪೇರಿಗಳನ್ನ ಕೂಡ ಮಾಡಿದ್ರು. ಸೊ ಹೀಗಾಗಿ ಈಗ ಮತ್ತೆ ಏನಾಗಿದೆ ಅಂತ ಅನ್ನೋದು ನಾನು ಇವತ್ತು ನೋಡಿಕೊಂಡು ಕ್ರಮ ಕೈಗೊಳ್ತೀನಿ. ಅಲ್ಲ ಸರ್, ಈಗ ಸಿಬ್ಬಂದಿಗಳು ಕೂಡ ಭಯದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ಕೇವಲ ರೋಗಿಗಳು ಅಷ್ಟೇ ಅಲ್ಲ, ಸಿಬ್ಬಂದಿಗಳು ಕೂಡ. ಓಕೆ ಸರ್, ನಾನು ಇವತ್ತು ಭೇಟಿ ಕೊಟ್ಟು ಅದ್ರ ಬಗ್ಗೆ ಕ್ರಮ ತಗೋತೀನಿ ಸರ್. ಓಕೆ, ಆದಷ್ಟು ಬೇಗ ಕ್ರಮ ತಗೊಳ್ಳಿ ಸರ್. ಒಂದು ವೇಳೆ ಇದು ಆದಷ್ಟು ಬೇಗ ಸರಿ ಆಯ್ತು ಅಂದ್ರೆ ನಮ್ಮ ವಾಹಿನಿಯಿಂದ ನಿಮಗೆ ಪ್ರಶಂಸೆ ಅಂತೂ ಖಂಡಿತವಾಗಿಯೂ ಕೂಡ ನಾವು ಕೊಡ್ತೀವಿ ಸರ್. ಥ್ಯಾಂಕ್ ಯು ಸರ್. ಓಕೆ, ಧನ್ಯವಾದ ಸರ್. ಎಸ್, ಇದು ಆರೋಗ್ಯ ಸಚಿವರ ಇಲಾಖೆ, ಇದು ಯಾವ ರೀತಿಯಾಗಿ ಅಲ್ಲಿನ ದುಸ್ಥಿತಿ ಎದ್ದು ಕಾಣ್ತಾ ಇದೆ, ಸಮಸ್ಯೆಗಳು ಯಾವ ರೀತಿಯಾಗಿ ಇದೆ ಅಂಥೇಳಿ. ಬಟ್ ನಿಜವಾಗ್ಲೂ ಕೂಡ ಆರೋಗ್ಯ ಸಚಿವರು ಉಸಿರಾಡ್ತಾ ಇದ್ರೆ ಈ ಕಡೆ ಗಮನ ಹರಿಸಬೇಕು. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಕಳೆದ 2018 ಅಂತ ಇಂಥ ಸಮಸ್ಯೆ, ಆವಾಗಿನ ಮಳೆ ಬಂದರೂ ಕೂಡ ಸಮಸ್ಯೆ ಆಗುತ್ತೆ. ನೋಡಿ, ಇಲ್ಲಿ ಸಿಬ್ಬಂದಿಗಳೇ ಬೋರ್ಡ್ ಅನ್ನು ಹಾಕಿದ್ದಾರೆ, ದಯವಿಟ್ಟು ಇಲ್ಲಿ ಅಪಾಯ ಇದೆ, ಬರಕ್ ಹೋಗ್ಬೇಡಿ ಅಂತೇಳಿ. ಬರುವಂತ ರೋಗಿಗಳನ್ನು ಇಂಥ ಅವ್ಯವಸ್ಥೆಯನ್ನು ನೋಡಿ, ಇಂಥ ದುಸ್ಥಿತಿಯನ್ನು ನೋಡಿ ಏನಾಗಬೇಡ ಅವರಿಗೆ. ಇಂಥ ಸಾಕಷ್ಟು ಸಮಸ್ಯೆ ಇದೆ, ಹೇಳಿದ್ರು ಆದಷ್ಟು ಬೇಗ ಆಗತ್ತೆ ಅಂಥೇಳಿ. ಬಟ್ ದೇವರ ದಯದಿಂದ ಆದಷ್ಟು ಬೇಗ ಆದರೆ ಪಾಪ ಅಲ್ಲಿರುವಂಥ ಎಲ್ಲ ರೋಗಿಗಳಿಗೆ ಒಳ್ಳೆಯದಾಗತ್ತೆ. ಯಾಕಂದರೆ ಅಲ್ಲಿ ಹಾಸ್ಪಿಟಲ್ ಅಥವಾ ಸರ್ಕಾರಿ ಆಸ್ಪತ್ರೆ ಅಂದ ತಕ್ಷಣ ಹೆಚ್ಚಾಗಿ ಹೋಗೋರೆ ಬಡವರೇ ಅಲ್ಲಿ. ಸೊ ಇದೆಲ್ಲ ಬಡವರಿಗೆ ಅಂದರೆ ಬಡವರಿಗೆ ಒಂಥರ, ಮತ್ತೊಬ್ಬರಿಗೆ ಬೇರೆ ಥರ ಅನ್ನೋದು ಕೂಡ ಇದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ಇದನ್ನು ನಿವಾರಣೆ ಆದರೆ ನಿಜಕ್ಕೂ ಕೂಡ ಅಲ್ಲಿರುವಂಥ ಜನರಿಗೆ ಒಳ್ಳೆಯದಾಗತ್ತೆ. ಯಾವಾಗ ಬೀಳುತ್ತೋ, ಯಾವಾಗ ಸಮಸ್ಯೆ ಎದುರಾಗುತ್ತೋ ಒಂದು ಗೊತ್ತಾಗ್ತಾ ಇಲ್ಲ. ಇಂತೆಲ್ಲ ಸಮಸ್ಯೆ ಇದ್ರೂ ಕೂಡ ಯಾಕೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ ಅನ್ನೋದೇ ಕೂಡ ಗೊತ್ತಾಗಲ್ಲಪ್ಪ. ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲೂ ಲಭ್ಯ ಜೀ ಕನ್ನಡ ನ್ಯೂಸ್.